ಚೈತ್ರ ಕುಂದಾಪುರ ಅನ್ನೋ ಆ ಹೆಣ್ಮಗಳು ಪ್ರಚೋದನಕಾರಿಯಾಗಿ ಬಹಳಷ್ಟು ವರ್ಷಗಳಿಂದ ಜಾತಿ ಜನಾಂಗಗಳ ಬದಲು ತಂದಿಟ್ಟು ರಾಜಕಾರಣ ಮಾಡುವಂತ ಒಂದು ವಿಷಜಂತಿ ತರ ಎಲ್ಲ ಕೆಲಸ ಮಾಡ್ತಾ ಇತ್ತು ಹೆಣ್ಮಗಳು. ಬಹಳ ಜನ ಪಕ್ಕ ನಿಂತ್ಕೊಂಡಿದ್ರೆ ಭಾಳ ನನಗೂ ಆಶ್ಚರ್ಯ ಆಯಿತು. ಇಷ್ಟು ಬಾಯಲ್ಲಿ ಒಳ್ಳೊಳ್ಳೆ ಮಾತುಗಳು ಹೇಳುವಂತ ಹೆಣ್ಮಗಳು ಥರ ಒಂದು ಅಮಾಯ ನಾಟಕದ ಪಾತ್ರಧಾರಿಗಳನ್ನ ಸೃಷ್ಟಿ ಮಾಡಿದ್ರು. ಎಲ್ಲಿ ಇರುವಂಥ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಿ ವಂಚನೆ ಮಾಡಿರುವಂಥದ್ದು ಭಾಳ ಕಟ್ಟಣೀಯ ಅಂತ ನಾವು ಹೇಳ್ತಕ್ಕಂಥದ್ದು. ಭಾಳ ಜನ ಇದ್ದಾರೆ ಯಾವುದೇ ಪಕ್ಷದಲ್ಲಿ, ಬಿಜೆಪಿಯಲ್ಲಿ, ಕಾಂಗ್ರೆಸ್ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಯಾರು ಸಮಾಜದ ಮಾರ್ಗ ಆಗಿರ್ತಾರೆ ಈ ಥರ ಜನರು ಮೋಸ ಮಾಡೋದು ನಂಜೇಗೌಡರ ಆಪ್ತರು. ಏನೀಗ ನಾವು ಅವ್ರ ಮಾತುಗಳಿಗೆ ಮಹತ್ವ ಕೊಡಬೇಕಾಗಿಲ್ಲ. ನಮಗೆ ಹೈಕಮಾಂಡ್ ಇದೆ, ನಮ್ಮ ಎಐಸಿಸಿ ಪ್ರೆಸಿಡೆಂಟ್ ಇದ್ದಾರೆ, ನಮ್ಮ ಸಿದ್ದರಾಮಯ್ಯನವರಿದ್ದಾರೆ, ಪಿ ಸಿ ಸಿ ಅಧ್ಯಕ್ಷ ಇದ್ದಾರೆ, ಎಲ್ಲ ತೀರ್ಮಾನ ತಗೋತಾರೆ. ಎಐಸಿಸಿ ಅಧ್ಯಕ್ಷ ನಮ್ಮವರು ಖರ್ಗೆ ಸಾಹೇಬ್ ಈಗಾಗಲೇ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ತೀರ್ಮಾನ ಮಾಡ್ತಾರೆ ಯಾರ್ಯಾರು ನೋಡಿ. ಯಾವುದೇ ಪಕ್ಷ ವಿರೋಧಿ ಹೇಳಿಕೆಗಳನ್ನ ಕೊಡೋದು, ಅದು ಬೇರೆ ವಿರೋಧ ಪಕ್ಷದವ್ರನ್ನ ಜೊತೆಲಿ ಇಟ್ಕೊಂಡು ಕೊಡೋದು, ಇದು ಸಮರ್ಥವಾದ ಕೆಲಸ ಅಲ್ಲ ಅಂತ ನನಗೆ ಸಂದರ್ಭದಲ್ಲಿ ಹೈಕಮಾಂಡ್ ಇದ್ರ ಬಗ್ಗೆ ಸೂಕ್ತವಾದ ನಿರ್ಧಾರ ತಗೋತದೆ ಯಾರೇ ಆಗಲಿ. ಪಕ್ಷಕ್ಕೆ ನನಗೆ ನಂಜೇಗೌಡರು ನನಗೂ ಇದು ಅನ್ವಯಿಸಿದೆ, ನಂಜೇಗೌಡರಿಗೂ ಇದು ಅನ್ವಯಿಸಿದೆ. ಕಾಂಗ್ರೆಸ್ ಪಾರ್ಟಿಗೆ ಯಾರೂ ದೊಡ್ಡವ್ರು ಇರಲಿಲ್ಲ, ನಮ್ಗೆ ಹೈಕಮಾಂಡೇ ನಮಗೆ ದೊಡ್ಡ. ಯಾರು ದೊಡ್ಡ ದೊಡ್ಡವ್ರು ಯಾರು ನಾವು ಕನ್ಸಿಡರೇ ಮಾಡೋಣ. ಯಾರು ಅವ್ರ ಹೇಳಿಕೆ ಯಾರಾದರೂ ಇದ್ದಾರಾ ಅಂತ ಅನುಮಾನ ಇದೆ ಸರ್? ಏನು ಅವ್ರ ಹೇಳಿಕೆ ಅವ್ರ ವೈಯಕ್ತಿಕ ಅಂತ ನನ್ನ ಅನಿಸಿಕೆ. ಯಾರು ಪದೇ ಪದೇ ರೀತಿ ಹೇಳಿಕೆ ಕೊಡೋದ್ರಿಂದ ಪಕ್ಷಾಂತರ ಏನಾದರೂ ಮಾಡ್ತಾರೆ? ಪಕ್ಷಕ್ಕೆ ಮುಜುಗರ ಗೊತ್ತಿಲ್ಲ ನೋಡ್ರಿ. ಕಾಂಗ್ರೆಸ್ ಪಕ್ಷ ಅನ್ನೋದು ಸಮುದ್ರ, ಇಲ್ಲಿ ನನ್ನಂಥವ್ರು ನಂಜೇಗೌಡರಂಥವ್ರು ಇನ್ನೊಂದವರು ಇನ್ನೊಬ್ಬರು ಸಾವಿರಾರು ಜನ ಬರ್ತಾರೆ ಹೋಗ್ತಾರೆ. 125 ವರ್ಷಗಳ ಇತಿಹಾಸ ಇರುವಂಥ ಕಾಂಗ್ರೆಸ್ ಪಕ್ಷಕ್ಕೆ ಯಾರೂ ಅನಿವಾರ್ಯ ಅಲ್ಲ. ನಮಗೆ ಕಾಂಗ್ರೆಸ್ ಪಕ್ಷ ಅನಿವಾರ್ಯ ಇದೆ ಹೊರತು ಯಾವುದೇ ವ್ಯಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ ಅಲ್ಲ. ಅದು ಅವರವರು ಇಡೀ 5 ವರ್ಷಗಳ ಕಾಲ ಮಾನ್ಯ ಯತ್ನಾಳವರು ಯಾರ್ಯಾರು ಮುಖ್ಯಮಂತ್ರಿಗಳು ಇರ್ತಾರೆ ಎಲ್ಲರನ್ನೂ ಡೈಲಿ ಹೇಳ್ತಕ್ಕಂಥವರು ಬಿಜೆಪಿಯವರು ಸಸ್ಪೆಂಡ್ ಮಾಡೋದು. 1000 ಕೋಟಿ ಹಗರಣ ನಡೀತಾ ಇದೆ ಮುಖ್ಯಮಂತ್ರಿಗಳಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಯಾರು ಯಡಿಯೂರಪ್ಪ ನೋಡಿದ್ರು, ಬಸವರಾಜ ಬೊಮ್ಮಾಯಿ ನೋಡಿದ್ರು, 2000 ಕೋಟಿ ಬೇಕಾಯ್ತದೆ ಅಂತ ಹೇಳಿದವರು ಅವ್ರ ಬಗ್ಗೆ ಯತ್ನಾಳವ್ರ ಬಗ್ಗೆ ಏನಾದರೂ ಕ್ರಮ ತಗೊಂಡ ಅವರ ತಟ್ಟೆಯಲ್ಲಿ ಹೆಗ್ಗಣ ಬಿಡಿಸ್ಕೊಂಡು ಬೇರೆಯವ್ರ ತಟ್ಟೆಯಲ್ಲಿ ನೊಣ ಹುಡ್ಕೊಂತ.